ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಪ್ರಜ್ವಲ್. ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಸೀಸನ್ 8 ಸೆಕೆಂಡ್ ಇನ್ನಿಂಗ್ಸ್ನ 21ನೇ ದಿನದಲ್ಲಿ ಏನಾಯಿತು ಅಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಒಂದು ಯೋಚನೆ ಮಾಡ್ತಿದ್ದೆ, ನಾನು ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ ಅಂದರೆ ನಿಮ್ಮ ಜೊತೆ ಎಷ್ಟು ಏನು ಬೆರೀತಾ ಇದ್ದೀನಿ, ಮಾತಾಡ್ತಿದ್ದೀನಿ, ಇನ್ವಾಲ್ವ್ ಆಗ್ತಿದ್ದೀನಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಲೈಕ್ ಏನು ಮಾಡ್ಬೋದು ಇನ್ನೂ ಜಾಸ್ತಿ ಬೆರೆಯೋಕ್ಕೆ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ನಮ್ಮನೆಯವರು ಒಂದು ಐಡಿಯಾ ಕೊಟ್ಟರು, ಅದನ್ನು ಹೇಳ್ತೀನಿ ನಿಮಗೆ. ನಾವು ಮಾಡೋಣ ಅದನ್ನು, ನಂಗೆ ತುಂಬ ಇಷ್ಟ ಆಯಿತು. ಸೊ ಇನ್ನಷ್ಟು ನಾವು ಬೆರೀಬೋದು, ಇಬ್ಬರು ಒಬ್ರಿಗೊಬ್ರು ಮಾತಾಡ್ಬೋದು, ಒಬ್ರಿಗೊಬ್ರ ಬಗ್ಗೆ ತಿಳ್ಕೊಬೋದು ಅಂತ ನನಗೆ ಅನ್ನಿಸ್ತು. ಸೊ ಅವ್ರು ಹೇಳಿದ್ರು ನನಗೆ ಏನು ಟ್ರೂತ್ ಆರ್ ಡೇರ್ ಆಡು ಅಂದ್ಬಿಟ್ಟು. ಸೊ ಒಳ್ಳೆ ಐಡಿಯಾ ಅನ್ನಿಸ್ತು ನನಗೆ. ಸೊ ಈಗ ನಾನು ಟ್ರೂತ್ ಆರ್ ಡೇರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಅದನ್ನ ಕಮೆಂಟ್ ಮಾಡಿ ಪಿನ್ ಮಾಡ್ತೀನಿ. ಸೊ ನಾನು ಟ್ರೂತ್ ಅಂತ ಹೇಳಿದರೆ ನೀವು ಯಾವುದೇ ಪ್ರಶ್ನೆನಾದರೂ ಕೇಳಿ ನನ್ನ ವಿಚಾರವಾಗಿ. ಸೊ ಅದಕ್ಕೆ ನಾನು ಸತ್ಯವನ್ನೇ ಹೇಳ್ತೀನಿ. ಮತ್ತು ಡೇರ್ ಅಂತ ಏನಾದರೂ ನಾನು ಕಮೆಂಟ್ ಮಾಡಿದರೆ ಅದಕ್ಕೆ ನೀವು ಹೇಳೋ ಕೆಲಸಗಳನ್ನ ನಾನು ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಓಕೆನಾ? ಸೊ ಎಷ್ಟು ಜನ ಬೇಕಾದರೂ ಕಮೆಂಟ್ ಮಾಡ್ಬೋದು, ಎಲ್ಲ ಏನು ಪ್ರಶ್ನೆಗೂ ಉತ್ತರ ಕೊಡ್ತೀನಿ. ಮತ್ತು ಡೇರ್ ಅಂತ ನಾನು ಏನಾದರೂ ಮೆನ್ಷನ್ ಮಾಡಿದರೆ ಸೊ ನೀವು ಹೇಳಿದ ಕೆಲಸನೆಲ್ಲ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಒಂದೇದು. ಆಮೇಲೆ ಸರಿ, ದಯವಿಟ್ಟು ಪ್ರಶ್ನೆಗಳನ್ನ ರೀಸೆಂಟಾಗಿ ಕೇಳಿ, ನಮ್ಮನೆಯವ್ರು ಕಾಯ್ಕೊಂಡಿರ್ತಾರೆ ನನ್ನ ರೇಕ್ಸಕ್ಕೆ. ಅದಾದ ನಂತರ ನೆಕ್ಸ್ಟು ಈಗ ನಾನು ನಿಮ್ಮ ಜೊತೆ ಆಡಬೇಕು. ಸೊ ನಾನು ಕೂಡ ಟ್ರೂತ್ ಆರ್ ಡೇರ್ ಕೇಳ್ತೀನಿ. ನೀವು ಕಮೆಂಟ್ ಮಾಡಬೇಕಾದ್ರೆ ಕೇವಲ ಟ್ರೂತ್ ಅಥವಾ ಡೇರ್ ಅಂತ ಮೆನ್ಷನ್ ಮಾಡಿ ಸಾಕು, ಬೇರೆ ಏನು ಕಮೆಂಟ್ ಮಾಡೋದು ಬೇಡ. ಸೊ ನೀವು ಟ್ರೂತ್ ಅಂತ ಕಮೆಂಟ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಪ್ರಶ್ನೆ ನಾನು ಕೇಳ್ತೀನಿ, ನೀವು ಅಲ್ಲೇ ಉತ್ತರ ಕೊಡ್ಬೋದು ನನಗೆ ಕಮೆಂಟ್ನಲ್ಲೇ. ಸೊ ಅಪ್ಪಿತಪ್ಪಿ ನೀವೇನಾದರೂ ಡೇರ್ ಅಂತ ಕಮೆಂಟ್ ಮಾಡಿದರೆ ನಾನು ನಿಮಗೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಅದನ್ನು ನೀವು ನನಗೆ ಲೈಕ್ ಏನು ಡೇರ್ ಮಾಡ್ತೀರ ಅದನ್ನು ವೀಡಿಯೋ ಮಾಡಿ ನನಗೆ ಇನ್ಸ್ಟಾಗ್ರಾಮ್ ಅಥವಾ ನನ್ನ ಏನು ಇಮೇಲ್ ಐ ಡಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿಗೆ ನನಗೆ ಸೆಂಡ್ ಮಾಡ್ಬೋದು. ನಂತರ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಏನು ಅಪ್ಲೋಡ್ ಮಾಡ್ತೀನಿ. ಸೊ ಒಳ್ಳೆ ಐಡಿಯಾ ಅಂತ ಅನ್ನಿಸ್ತು. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಭಾಗವಹಿಸಿ, ಇಂಟ್ರೆಸ್ಟ್ ಇಲ್ಲ ಅಂದರೂ ಒಂದ್ಸರಿ ಭಾಗವಹಿಸಿ. ಲೈಕ್ ನಮ್ಮಲ್ಲಿ ನಮ್ಮದಿದಲ್ಲಿ ಸ್ವಲ್ಪ ಇಂಟ್ರಾಕ್ಷನ್ ಜಾಸ್ತಿ ಆದರೆ ಲೈಕ್ ಇನ್ನೂ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತು. ಲೈಕ್ ಎಲ್ಲರೂ ಒಂದೇ ಫ್ಯಾಮಿಲಿ ಆದ್ರಿಂದ ಮಾಡೋಣ, ಖುಷಿ ಖುಷಿಯಾಗಿರೋಣ, ಎಂಜಾಯ್ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಿಮ್ದೇನೇ ಪ್ರಶ್ನೆ ಇದ್ರು ಅಂದರೆ ನಾನು ಟ್ರೂತ್ ಅಂತ ಮೆನ್ಷನ್ ಮಾಡಿದರೆ ಕೇಳಿ, ಮತ್ತು ಡೇರ್ ಅಂತ ನಾನು ಮೆನ್ಷನ್ ಮಾಡಿದರೆ ಸೊ ಏನು ಮಾಡಬೇಕು ಅದನ್ನು ನನಗೆ ತಿಳಿಸಿ. ಮತ್ತು ಸೇಮ್ ವೈಸ್ ವರ್ಸ ನೀವು ಅದೇ ರೀತಿ ಕೇವಲ ಟ್ರೂತ್ ಅಥವಾ ಡೇರ್ ಕಮೆಂಟ್ ಮಾಡಿ, ನಾನು ಟ್ರೂತ್ ಅಂತ ಇದ್ದರೆ ಪ್ರಶ್ನೆ ಕೇಳ್ತೀನಿ, ಡೇರ್ ಅಂತ ಇದ್ದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಸೊ ಲೈಕ್ ಚೆನ್ನಾಗಿರುತ್ತೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಅಂದರೆ ಲೈಕ್ ನಾನು ಕೇಳಿರೋ ಪ್ರಶ್ನೆ ಮತ್ತು ನೀವು ಕೊಟ್ಟಿರೋ ಉತ್ತರ ಎರಡನ್ನೂ ಕೂಡ ಓದ್ತೀನಿ. ಮತ್ತು ಡೇರ್ ಅಂತ ಇದ್ದರೆ ನಾನು ಕೇಳಿರೋ ಪ್ರಶ್ನೆ ಜೊತೆಗೆ ನಿಮ್ಮ ಉತ್ತರನ ಲೈಕ್ ಅಂದರೆ ಏನು ವೀಡಿಯೋ ಕಳಿಸಿರ್ತೀರ ಸೊ ಅದನ್ನು ಅಪ್ಲೋಡ್ ಮಾಡ್ತೀನಿ. ಲೈಕ್ ಈ ರೀತಿ ನನಗೆ ಐಡಿಯಾ ಇದೆ ಮತ್ತು ಮನೆಯವ್ರು ಕೊಟ್ಟಿದ್ದು. ಸೊ ನೋಡೋಣ, ಒಳ್ಳೆ ರೀತಿಯಾಗಿ ಇನ್ನೂ ಜಾಸ್ತಿ ಬೆರಿಬೋದು ನಾವು ಅಂತ ಅನ್ನಿಸ್ತು. ಟ್ರೈ ಮಾಡೋಣ ಒಂದ್ಸರಿ. ಸೊ ಈಗ ಸದ್ಯಕ್ಕೆ ಏನು ಬಿಗ್ ಬಾಸ್ ರಿವ್ಯೂ ಬಗ್ಗೆ ಮಾತಾಡೋಣ. ಸೊ ಡೇ 21ಗಿಂತ ಮೊದಲು ಡೇ 20ಯಲ್ಲಿ ಏನಾಯಿತು ಅಂತ ನೋಡಿದ್ರೆ, ಅಂದರೆ ನೈಟ್ ಏನಾಗುತ್ತೆ ಅಂದರೆ, ಸೊ ಪ್ರೀವಿಯಸ್ ಎಪಿಸೋಡಲ್ಲಿ ಆಲ್ರೆಡಿ ನೋಡಿದ್ವಿ, ಪ್ರಶಾಂತ್ ಅವರು ಅಡುಗೆ ಮನೆ ಹತ್ರ ಕೂತ್ಕೊಂಡು ಏನೋ ಅಂಬೆಗಾಲಲ್ಲಿ ನಡಿಬೇಕಾಗುತ್ತೆ ಅಂತ ಲೈಕ್ ಟಿ ಶರ್ಟ್ ಕೂಡ ಚೇಂಜ್ ಮಾಡಿದೆ, ಅಲ್ಲೇ ಕೂತಿರ್ತಾರೆ. ಲೈಕ್ ತುಂಬ ಜನರನ್ನ ಹೆಲ್ಪ್ ಕೇಳ್ತಾರೆ, ಕೊನೆದಾಗ ವೈಷ್ಣವಿಯವರು ಇದು ಪನಿಷ್ಮೆಂಟ್, ನೀವೇ ಮಾಡಬೇಕು, ಮಾಡಿ ಪನಿಷ್ಮೆಂಟ್ ಕೊಟ್ಟಿರೋದೇನಕ್ಕೆ ಅಂತೆಲ್ಲ ಹೇಳ್ತಾರೆ. ಕೊನೆದಾಗಿ ಲೈಕ್ ಚಕ್ರವರ್ತಿಯವರು ಮನೆಯಿಂದ ಆಚೆ ಹೋಗ್ತಿರ್ಬೇಕಾದ್ರೆ, ಅಂದರೆ ಗಾರ್ಡನ್ ಏರಿಯಾಗೆ ಹೋಗ್ತಿರ್ಬೇಕಾದ್ರೆ, ಅವನು ಹೋಗಲಿ ಆಮೇಲಿಂದ ನಾನು ಏನು ರೂಮ್ಗೆ ಹೋಗ್ತೀನಿ ಅಂತ ಹೇಳಿ ಶಮಂತ್ನಾಗ ಕರ್ಕೊಂಡು ಅದಾದ್ಮೇಲೆ ಅಂಬೆಗಾಲ್ ಇಂದ ಇನ್ನು ರೂಮ್ಗೆ ಹೋಗ್ತಾರೆ. ಅದಾದ ನಂತರ ಮತ್ತೆ ಡೈನಿಂಗ್ ಟೇಬಲ್ಗೂ ಕೂಡ ಇನ್ನೂರು ಏನು ಅಂಬೆಗಾಲ್ ಮುಖಾಂತರನೇ ನಡ್ಕೊಂಡು ಬರ್ತಾರೆ. ಸೊ ಈ ಕಡೆ ಮಂಜು ಅವ್ರ ಬಗ್ಗೆ ಏತು ಕೇಳಂಗೆ ಎಲ್ಲ ಸರಿಯಾಗಿ ಏನು ಇರಿಟೇಟ್ ಮಾಡ್ತಾ ಇದ್ದಾರೆ ಶುಭಾ ಪೂಂಜ ಅವ್ರಿಗೆ. ಲೈಕ್ ಎಂಟರ್ಟೈನಿಂಗ್ ಆಗಿತ್ತು ಇದೊಂದು ಸೆಗ್ಮೆಂಟ್ ಮಾತ್ರ. ಸೊ ಡೇ 20ಯಲ್ಲಿ ಇಷ್ಟೇ ಆಗೋದು. ಇದಾದ ನಂತರ ಡೇ 21ನಲ್ಲಿ ಏನಾಗುತ್ತೆ ಅಂತ ನೋಡಿದಾದ್ರೆ, ಮೊದಲನೇದಾಗಿ ಅರವಿಂದ್ ಅವರು ದಿವ್ಯ ಹುಡುಗ ಅವ್ರಿಗೆ ಏನು ಲೈಕ್ ಏನು ದಿವ್ಯ ಹುಡುಗ ಅವರು ಬ್ರಷ್ ಮಾಡ್ತಿರ್ಬೇಕಾದ್ರೆ ನಾನು ಹೆಲ್ಪ್ ಮಾಡಲ ನಿನಗೆ ಅಂತ ಕೇಳ್ತಾರೆ. ಅದಾದ ನಂತರ ಟ್ರೈ ಮಾಡ್ತಾರೆ ಬ್ರಷ್ ಮಾಡೋಕ್ಕೆ. ನಂತರ ದಿವ್ಯ ಅವರು ಬೇಡ ಬೇಡ ನಾನೇ ಆಲೋಚಿಸ್ತೀನಿ ಅಂತ ಹೇಳಿ ಏನು ಅವರೇ ಬ್ರಷ್ ಮಾಡ್ಕೋತಾರೆ. ನಂತರ ಲೈಕ್ ಕೇರ್ ಮಾಡ್ತಾರೆ ತುಂಬ, ಕೈನ ಮೇಲೆತ್ಕೊಂಡೇ ಓಡಾಡು ಹಾಗೆ ಎಲ್ಲ ಓಡಾಡಬೇಡ, ಹುಷಾರಾಗಿರು ಅಂತೆಲ್ಲ ಹೇಳ್ತಾರೆ. ಇದಾದ ನಂತರ ಮಂಜು ಅವರು ದಿವ್ಯ ಸುರೇಶ್ ಹಾಗೆಯೇ ಶುಭ ಪೂಂಜ ಮೂರು ಜನ ಕೂತ್ಕೊಂಡು ಮಾತಾಡ್ತಿರ್ತಾರೆ ಅರವಿಂದ್ ಮತ್ತು ದಿವ್ಯ ಹುಡುಗ ಅವ್ರ ಬಗ್ಗೆ. ಸೊ ಇಲ್ಲಿ ಶುಭ ಪೂಂಜ ಅವರು ಹೇಳೋದು ಏನು ಅರವಿಂದ್ ತುಂಬ ಕೇರ್ ಮಾಡ್ತೀನಿ ದಿವ್ಯ ಅವ್ರ ಹುಡುಗಂಗೆ, ಜೊತೆಗೆ ಲೈಕ್ ತುಂಬ ಪೇಷನ್ಸ್ ಇರಬೇಕು ಅದಕ್ಕೆಲ್ಲ ಅಂತ ಹೇಳಿದಾಗ ಮಂಜು ಅವರು ಲೈಕ್ ಅವ್ನು ಮಾಡಲೇಬೇಕು ವಿಧಿ ಇಲ್ಲ. ಅದಾದ ನಂತರ ಏನು ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ಏನು ಗಂಡ್ಮಕ್ಳಿಗೆ ಪೇಷನ್ಸ್ ಜಾಸ್ತಿ ಇರೋದು ಅಂತ ಹೇಳ್ತಾರೆ. ಲೈಕ್ ನನಗೂ ಹೌದು ಅಂತ ಅನ್ಸುತ್ತೆ, ನನಗೂ ಪೇಷನ್ಸ್ ಸ್ವಲ್ಪ ಜಾಸ್ತಿನೇ. ಕಮೆಂಟ್ ಮಾಡಿ ತಿಳಿಸಿ ಹುಡುಗರಿಗೆ ಪೇಷನ್ಸ್ ಜಾಸ್ತಿನ ಅಂತ, ಹುಡುಗಿರಿಗೆ ಪೇಷನ್ಸ್ ಜಾಸ್ತಿನ ಅಂತ. ಸೊ ಇದಾದ ನಂತರ ನೆಕ್ಸ್ಟ್ ಇನ್ನು ಟಾಸ್ಕ್ಗಳಿಗೋಸ್ಕರ ಬಿಗ್ ಬಾಸ್ ಅವರು ಮನೆಯವರೆಲ್ಲರಿಗೂ ಕೂಡ ಟಿ ಶರ್ಟ್ಗಳನ್ನ ಕೊಟ್ಟು ಕಳಿಸಿರ್ತಾರೆ. ಬ್ಲೂ ಟೀಮ್ ಅವ್ರಿಗೆ 8 ಟಿ ಶರ್ಟ್ ಇರುತ್ತೆ ಮತ್ತು ಗ್ರೀನ್ ಟೀಮ್ ಅವ್ರಿಗೆ ಕೇವಲ 4 ಟಿ ಶರ್ಟ್ ಇರುತ್ತೆ. ಸೊ ಇಲ್ಲಿ ದಿವ್ಯ ಹುಡುಗ ಅವರು ಬೇಜಾರು ಮಾಡ್ಕೋತಿರ್ತಾರೆ, ನನಗೆ ಟಿ ಶರ್ಟ್ ಕೊಟ್ಟು ಕಳಿಸಿಲ್ವಾ ಅವರು ಅಂತ ಹೇಳಿದಾಗ, ಲೈಕ್ ಅರವಿಂದ್ ಅವರು ಇವಾಗಲೇ ಇನ್ನು ಟಾಸ್ಕ್ಗಳು ಆಡೋದು ಬೇಡ, ಸ್ವಲ್ಪ ರೆಸ್ಟ್ ಮಾಡು, ಬಿಗ್ ಬಾಸ್ ಅವರು ಒಳ್ಳೆ ಕೆಲಸನೇ ಮಾಡಿದ್ದಾರೆ ಅಂತೆಲ್ಲ ಮಾತಾಡ್ಕೋತಿರ್ತಾರೆ. ಸೊ ಅಷ್ಟರಲ್ಲಿ ವಾಪಸ್ಸು ಲೈಕ್ ಏನು ಶುಭಾ ಪೂಂಜ ಅವರು ಬಂದು ನನ್ನ ಟಿ ಶರ್ಟ್ನ ನಾನು ಆಲ್ರೆಡಿ ಎತ್ಕೊಂಡು ಹೋಗ್ಬಿಟ್ಟಿದೆ ಸ್ನಾನಕ್ಕೆ ಅಂತ, ಇನ್ನು ಇಲ್ಲಿ 4 ಕರೆಕ್ಟ್ ಆಗಿದೆ, ನಂದೊಂದು 5 ಸರಿಯಾಗಿದೆ ಅಂತ ಹೇಳಿದಾಗ ಮತ್ತೆ ಏನು ದಿವ್ಯ ಹುಡುಗ ಅವರು ಟಾಸ್ಕ್ ಆಡ್ಬೋದು ಅಂತ ಖುಷಿ ಆಗ್ತಾರೆ. ಸೊ ಇದಾದ ನಂತರ ನೆಕ್ಸ್ಟ್ ಶಮಂತ್ ಅವರು ಪ್ರಶಾಂತ್ ಅವ್ರ ಜೊತೆ ಕೂತ್ಕೊಂಡು ಸಾಂಗ್ನ ಕಂಪೋಸ್ ಮಾಡ್ತಿರ್ತಾರೆ. ಸೊ ನನ್ನ ಪ್ರಕಾರ ಈ ಸಾಂಗ್ ಬಂದು ಏನು ಸುದೀಪ್ ಅವರು ಲಾಸ್ಟ್ ವೀಕ್ ಏನು ಹೇಳಿದ್ರು, ಸೊ ಇಬ್ಬರು ಮಧ್ಯೆ ಸೇರ್ಕೊಂಡಾಗ ನಿಮ್ಮ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಒಂದು ಸಾಂಗ್ ಮಾಡಿ ಅಂತ ಹೇಳಿದ್ದು, ಅದ್ರ ಬಗ್ಗೆ ಮಾಡ್ತಿರ್ತಾರೆ ಅಂತ ನನಗೆ ಅನ್ನಿಸ್ತು. ಇದಾದ ನಂತರ ಮತ್ತೊಂದು ಏನು ಟೈಮ್ ಲೈನಲ್ಲಿ ಮತ್ತೆ ಇವರಿಬ್ರೇನೆ
ಸ್ಪರ್ಧಿಗಳಲ್ಲಿ ಕೇವಲ ಒಬ್ರು ಮಾತ್ರ, ಎರಡು ಟೀಮಿಂದನೂ ಕೂಡ ಒಬ್ರು ಚೌಕದೊಳಗೆ ಹೋಗಿ ಬಾಲ್ನ ಎತ್ಕೋಬೇಕಾಗಿರುತ್ತೆ, ಕಾಲಲ್ಲಿ ಒದೆಯೋ ಆಗಿಲ್ಲ. ಸೊ ಕೈಯಲ್ಲಿ ಬಾಲ್ನ ಎತ್ಕೊಂಡು ನಂತರ ಬೇರೆಯವ್ರಿಗೆ ಅಂದರೆ ಲೈಕ್ ಏನು ಅವ್ರ ಟೀಮ್ ಅವ್ರಿಗೆ ಬಾಲ್ನ ಪಾಸ್ ಮಾಡಿ ಬ್ಯಾಸ್ಕೆಟ್ ಒಳಗಡೆ ಹಾಕಬೇಕಾಗಿರುತ್ತೆ. ಸೊ ಇಲ್ಲಿ ಲೈಕ್ ಮೊದಲನೇ ಏನು ಬಜರ್ ಆದಾಗೇನೆ ಏನು ಮಂಜು ಅವ್ರು ಬಂದು ಬಾಲ್ನ ಏನು ಕಾಲಲ್ಲಿ ಒದ್ಬಿಡ್ತಾರೆ, ಸೊ ಅದಕ್ಕೆ ಫೌಲ್ ಆಗುತ್ತೆ. ಸೊ ಅದಾದ ನಂತರ ಮೂರು ರೌಂಡ್ಗಳಿರುತ್ತೆ, ಮೂರು ರೌಂಡಲ್ಲೂ ಕೂಡ ಲೈಕ್ ಏನು ಶಮಂತ್ ಅವರೇನೆ ಬ್ಯಾಸ್ಕೆಟ್ ಒಳಗಡೆ ಬಾಲ್ನ ಹಾಕ್ತಾರೆ. ಸೊ ಹಾಗಾಗಿ ಇಲ್ಲಿ ಏನು ನಿಂಗೈತೆ ಇರೋ ತಂಡ ಗೆಲ್ಲುತ್ತೆ. ಇದಾದ ನಂತರ ನೆಕ್ಸ್ಟ್ ಈಗ ಮಂಜು ಅವ್ರ ಟೀಮ್ ಗೆದ್ದಿರೋದ್ರಿಂದ ಅಪೋಸಿಟ್ ಟೀಮಲ್ಲಿರೋ ಶುಭಪುಂಜ ಅವರು ಹಾಗೆ ವೈಷ್ಣವಿ ಅವರು ಲೈಕ್ ಮಂಜು ಅವ್ರಿಗೆ ಮಂಜು ಅವ್ರ ಜೊತೆ ಎಲ್ಲ ಡ್ಯಾನ್ಸ್ ಮಾಡ್ತಾರೆ ಲೈಕ್ ನೆಕ್ಸ್ಟ್ ನಮಗೆ ಪನಿಷ್ಮೆಂಟ್ ಕೊಡೋದು ಬೇಡ, ನೀನೇ ನಮ್ಮ ಬೆಸ್ಟ್ ಫ್ರೆಂಡ್ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಯಾವಾಗ ಏನು ಬಿಗ್ ಬಾಸ್ ಅವರು ಪನಿಷ್ಮೆಂಟ್ನ ತಿಳಿಸ್ತಾರೆ, ಸೊ ಆಗ ಏನು ಮಂಜು ಅವ್ರ ಟೀಮ್ ಅವರು ಸೆಲೆಕ್ಟ್ ಮಾಡೋದು ವೈಷ್ಣವಿ ಅವ್ರನ್ನ ಹಾಗೆಯೇ ಪ್ರಿಯಾಂಕಾ ತಿಮ್ಮೇಶ್ ಅವ್ರನ್ನ. ಸೊ ಇಲ್ಲಿ ಇವರಿಗೆ ಕೊಡೋ ಶಿಕ್ಷೆ ಏನಂದ್ರೆ ಇವರು ಮನೆಯಲ್ಲಿ ಎಲ್ಲೇ ಓಡಾಡಿದ್ರು ಕೂಡ ಹಿಮ್ಮುಖವಾಗಿಯೇ ಓಡಾಡಬೇಕು ಅಂತ. ಸೊ ಇದಾದ ನಂತರ ನೆಕ್ಸ್ಟ್ ಮತ್ತೊಂದು ಟಾಸ್ಕ್ ಇರುತ್ತೆ, ಎರಡು ನಿಜ ಒಂದು ಸುಳ್ಳು ಅಂತ. ಸೊ ಇಲ್ಲಿ ಸ್ಪರ್ಧಿಗಳು ಏನು ಮಾಡ್ತಾರೆ ಅಂದರೆ ಲೈಕ್ ಒಬ್ಬೊಬ್ಬರೇ ಬಂದು ಮೂರು ಸ್ಟೇಟ್ಮೆಂಟ್ಗಳನ್ನ ಮಾಡ್ತಾರೆ, ಮೂರು ಸ್ಟೇಟ್ಮೆಂಟ್ಗಳಲ್ಲಿ ಎರಡು ಸತ್ಯ ಆಗಿರುತ್ತೆ ಮತ್ತು ಒಂದು ಸುಳ್ಳಾಗಿರುತ್ತೆ. ಸೊ ಸುಳ್ಳು ಯಾವುದು ಅನ್ನೋದನ್ನು ಆಪೋಸಿಟ್ ಟೀಮ್ ಅವರು ಕಂಡುಹಿಡಿಬೇಕಾಗಿರುತ್ತೆ. ಸೊ ಇದಕ್ಕಿಂತ ಮುಂಚೆ ಏನು ಸುಳ್ಳನ್ನ ಬರೆದಿದ್ದೀವಿ ಮತ್ತು ಅದರ ನಿಜ ಏನು ಅಂತ ಬಿಗ್ ಬಾಸ್ಗೆ ಬರೆದು ತೋರಿಸಬೇಕಾಗಿರುತ್ತೆ. ಸೊ ಮೊದಲನೇದಾಗಿ ದಿವ್ಯ ಸುರೇಶ್ ಅವರು ಬಂದು ಮೂರು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ, ಅದರಲ್ಲಿ ಒಂದು ಸುಳ್ಳಾಗಿರುತ್ತೆ. ಸೊ ಇದನ್ನು ಆಪೋಸಿಟ್ ಟೀಮ್ ಅವರು ಕಂಡುಹಿಡಿಯೋದಿಲ್ಲ. ಸೊ ಅದಾದ ನಂತರ ನೆಕ್ಸ್ಟ್ ಅರವಿಂದ್ ಅವರು ಬರ್ತಾರೆ. ಸೊ ಅರವಿಂದ್ ಅವರು ಹೇಳೋ ಸುಳ್ಳನ್ನ ಕೂಡ ಏನು ಆಪೋಸಿಟ್ ಟೀಮ್ ಅವರು ಕಂಡುಹಿಡಿಯೋದಿಲ್ಲ. ನೆಕ್ಸ್ಟ್ ವೈಷ್ಣವಿ ಅವರು ಬರ್ತಾರೆ. ಸೊ ಅಲ್ಲಿ ವೈಷ್ಣವಿ ಅವರು ಸೋಲ್ತಾರೆ, ಆಪೋಸಿಟ್ ಟೀಮ್ ಅವರು ಆರಾಮಾಗಿ ಕಂಡುಹಿಡಿತಾರೆ. ಹೀಗೆ ಪ್ರತಿಯೊಬ್ಬರು ಕೂಡ ಬಂದು ಏನು ಮೂರು ಸ್ಟೇಟ್ಮೆಂಟ್ ಹೇಳ್ತಿರ್ತಾರೆ, ಅದರಲ್ಲಿ ಒಂದು ಮಾತ್ರ ಸುಳ್ಳಾಗಿರುತ್ತೆ. ಇದನ್ನ ಕಂಡುಹಿಡಿಯೋ ಆಟದಲ್ಲಿ ಸೊ ಟೋಟಲ್ ಆಗಿ ಮಂಜು ಅವ್ರ ಟೀಮ್ ಬಂದು ಒಂದನ್ನ ಮಾತ್ರ ಕಂಡುಹಿಡಿತಾರೆ ವೈಷ್ಣವಿ ಅವ್ರದನ್ನ, ಮತ್ತು ಅರವಿಂದ್ ಅವ್ರ ಟೀಮ್ ಬಂದು ಎರಡನ್ನ ಕಂಡುಹಿಡಿತಾರೆ. ಅಂದರೆ ಎರಡು ಯಾವ ಸುಳ್ಳನ್ನ ಅವ್ರು ಹೇಳ್ತಿದ್ದಾರೆ, ಯಾವ ಸ್ಟೇಟ್ಮೆಂಟ್ ಸುಳ್ಳು ಅನ್ನೋದನ್ನ ಅರವಿಂದ್ ಟೀಮ್ ಅವರು ಕಂಡುಹಿಡಿತಾರೆ. ಸೊ ಇದರಲ್ಲಿ ಮುಖ್ಯ ಪಾತ್ರ ವಹಿಸೋದು ಕೂಡ ಅರವಿಂದ್ ಅವರೇನೆ. ಒಂದು ದಿವ್ಯ ಹುಡುಗ ಅವರ ಸುಳ್ಳನ್ನ ಕಂಡುಹಿಡಿದ್ದಾರೆ, ಅದಾದ್ಮೇಲೆ ಏನು ಮಂಜು ಅವರು ಏನು ಸುಳ್ಳು ಹೇಳಿದ್ದಾರೆ ಅದನ್ನ ಕೂಡ ಏನು ಅರವಿಂದ್ ಅವರು ಕಂಡುಹಿಡಿದ್ದಾರೆ ಲೈಕ್. ಸೊ ಹೀಗಾಗಿ ಈ ಒಂದು ವಿಜಯ ಯಾತ್ರೆ ಟೀಮ್ ಈ ಒಂದು ಟಾಸ್ಕಲ್ಲಿ ಗೆಲ್ಲುತ್ತೆ. ಇದಾದ ನಂತರ ನೆಕ್ಸ್ಟ್ ಮತ್ತೆ ಈಗ ವಿಜಯ ಯಾತ್ರೆ ಟೀಮ್ ಅವ್ರು ಗೆದ್ದಿರ್ತಾರೆ. ಸೊ ಏನು ನಿಂಗಾಯ್ತ ಇರೋ ಟೀಮ್ಗೆ ಪನಿಷ್ಮೆಂಟ್ ಕೊಡಬೇಕಾಗಿರುತ್ತೆ. ಸೊ ಬಿಗ್ ಬಾಸ್ ಅವರು ಪನಿಷ್ಮೆಂಟ್ ಲೆಟರ್ನ ಕಳಿಸಿರ್ತಾರೆ ಏನು ಪನಿಷ್ಮೆಂಟ್ ಅಂತ. ಸೊ ಪನಿಷ್ಮೆಂಟ್ ಬಂದು ಲೈಕ್ ಆಪೋಸಿಟ್ ಟೀಮಿಂದ ಇಬ್ಬರನ್ನ ಸೆಲೆಕ್ಟ್ ಮಾಡಿ ಅವರಿಬ್ರು ಏನೇ ಮಾತಾಡಿದ್ರು ಕೂಡ ಬಾಯಲ್ಲಿ ನಿಂಬೆಣ್ಣನ್ನ ಇಟ್ಕೊಂಡು ಮಾತಾಡಬೇಕು ಅಂತ ಇರುತ್ತೆ ಪನಿಷ್ಮೆಂಟು. ಸೊ ಇಲ್ಲಿ ಮತ್ತೆ ಏನು ಅರವಿಂದ್ ಅವರ ಟೀಮ್ ಅವ್ರು ಸೆಲೆಕ್ಟ್ ಮಾಡೋದು ಮಂಜು ಅವ್ರನ್ನ, ಹಾಗೆಯೇ ಚಕ್ರವರ್ತಿ ಅವ್ರನ್ನ. ಸೊ ಇಲ್ಲಿ ಲೈಕ್ ತುಂಬ ಇರಿಟೇಟ್ ಮಾಡೋದು ಶುಭ ಪೂಂಜ ಅವರು, ಮತ್ತೆ ಇರಿಟೇಟ್ ಮಾಡ್ತಾರೆ ಮಂಜು ಅವ್ರಿಗೆ ಲೈಕ್ ಹಾಡು ಹೇಳ್ಸೋದು, ಅದಾದ ನಂತರ ಏನು ಅಡುಗೆ ಹೆಂಗೆ ಮಾಡೋದು, ಸೊ ಈ ರೀತಿ ಎಲ್ಲ ಮಾತಾಡಿಸ್ತಾನೆ ಇರ್ತಾರೆ. ಸೊ ಈಗ ಮತ್ತೆ ನೋಡೋರಿಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬಿಕಾಸ್ ಏನು ಮಂಜು ಅವ್ರ ನೆಕ್ಸ್ಟ್ ಟಾಸ್ಕ್ ಗೆದ್ದಾಗ ಶುಭ ಪೂಂಜಿ ಅವರು ಯಾವ ರೀತಿ ಇರಿಟೇಟ್ ಮಾಡ್ಬೋದು ಅಂತ. ಇದಾದ ನಂತರ ನೆಕ್ಸ್ಟ್ ಪ್ರಶಾಂತ್ ಅವರು ಹಾಗೆ ಶಮಂತ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ ಲೈಕ್ ಶಮಂತ್ ಅವರು ಪ್ರಶಾಂತ್ ಅವ್ರಿಗೋಸ್ಕರನೇ ಹಾಡನ್ನ ಮಾಡ್ತಿರ್ತಾರೆ ಅಂತ ಅನ್ಸುತ್ತೆ. ಸೊ ಹೀಗೆ ಹಾಡನ್ನ ಮಾಡ್ತಿರ್ಬೇಕಾದ್ರೆ ಕಡೆ ಪ್ರಶಾಂತ್ ಅವರು ಮಲ್ಕೊಬಿಟ್ಟಿರ್ತಾರೆ, ಅವಾಗ ಮತ್ತೆ ಏನು ಎದ್ದೋಳು ಮಂಜುನಾಥ ಸಾಂಗ್ ಬರುತ್ತೆ. ಸೊ ಇದಾದ್ಮೇಲೆ ಇವರಿಬ್ಬರೇ ಕೂತ್ಕೊಂಡು ಮಾತಾಡ್ತಿರ್ತಾರೆ ಲೈಕ್ ಶಮಂತ್ ಹೇಳ್ತಿರ್ತಾರೆ ಹೊಟ್ಟೆ ಹಸಿತಿದೆ ಏನಾದರೂ ವ್ಯವಸ್ಥೆ ಮಾಡ್ಕೋಬೇಕು ಅಂತ ಹೇಳಿದಾಗ ಏನು ಪ್ರಶಾಂತ್ ಅವರು ಚಪಾತಿ ಇದೆ ತೊಗೊಂಡೋಗಿ ತಿನ್ನಬಾರ್ದ ಲೈಕ್ ಹೋಗ್ಬಾರ್ದ ನೀನು ಅಡುಗೆ ಮನೆಗೆ ಅಂತ ಹೇಳಿದಾಗ ಮತ್ತೆ ಶಮಂತ್ ಅವರು ಹೇಳೋದೇನೆಂದರೆ ನಮ್ಮಿಬ್ರಿಗೂ ಅಲ್ಲಿ ಏನು ವಾಸ್ತು ಸರಿ ಇಲ್ಲ, ಅಲ್ಲಿ ಹೋದರೆ ತುಂಬ ಕೆಟ್ಟದಾಗುತ್ತೆ, ಶನಿ ಕೇತು ರಾಹು ಇವರೆಲ್ಲ ಇರ್ತಾರೆ ಅಲ್ಲಿ ನಮಗೋಸ್ಕರ ಕಾಯ್ಕೊಂಡಿರ್ತಾರೆ. ಸೊ ಬೆಟರ್ ನಾವು ಅಲ್ಲಿಗೆ ಹೋಗೋದು ಬೇಡ, ಬೇರೆ ಏನಾದರೂ ಲೈಕ್ ಕಾಫಿ ಟೀ ಏನಾದರೂ ಮಾಡ್ಕೊಂಡು ಕುಡಿದ್ರೆ ಏನೂ ತೊಂದರೆ ಇರೋದಿಲ್ಲ, ಬಟ್ ಅಡುಗೆ ಮನೆ ವಿಚಾರಕ್ಕೆ ನಾವು ಜಾಸ್ತಿ ಹೋಗೋದು ಬೇಡ ಅಂತ ಹೇಳ್ತಾರೆ. ಅದಾದ ನಂತರ ಏನು ಪ್ರಶಾಂತ್ ಅವ್ರಿಗೆ ಶಾಸ್ತ್ರ ಹೇಳೋ ರೀತಿ ನಿಮಗೆ ಅಡುಗೆ ಮನೆ ಒಂದನ್ನು ಬಿಟ್ಟು ಬೇರೆ ಎಲ್ಲೋದ್ರೂ ಕೂಡ ನೀವು ಗೆಲ್ತೀರಾ, ಬಟ್ ಅಡುಗೆ ಮನೆ ವಿಚಾರಕ್ಕೆ ಹೋಗಿ ನೀವು ಏನೇ ಫೈಟ್ ಮಾಡಿದ್ರು ಕೂಡ ಗೆಲ್ಲೋಕ್ಕಾಗೋದಿಲ್ಲ, ಮತ್ತು ಅಲ್ಲಿರುವಂಥ ಹುಡುಗಿರ ವಿಚಾರವಾಗಿ ನೀವು ಅವ್ರ ವಿರುದ್ಧ ಏನಾದರೂ ಹೋರಾಡಿದ್ರೆ ಖಂಡಿತವಾಗ್ಲೂ ಗೆಲ್ಲೋದಿಲ್ಲ. ಸೊ ಈ ರೀತಿಯ ಒಂದು ಶಾಸ್ತ್ರ ಹೇಳೋ ರೀತಿ ಇವರಿಬ್ರು ಕೂಡ ಮಾತಾಡ್ತಿರ್ತಾರೆ. ಸೊ ಇದಾದ್ಮೇಲಿಂದ ಮತ್ತೊಂದು ಟಾಸ್ಕ್ ಇರುತ್ತೆ. ಸೊ ಈ ಟಾಸ್ಕ್ ಹೆಸರು ಬಂದು ಗಮವನ್ನು ಸೆಳೆಯುತ್ತಾ ಅಂತ. ಸೊ ಈ ಟಾಸ್ಕ್ ಯಾವ ರೀತಿ ಅಂತ ನೋಡೋದಾದರೆ ಗಾರ್ಡನ್ ಏರಿಯಾದಲ್ಲಿ ಕೆಲವೊಂದು ವಸ್ತುಗಳನ್ನು ಇಟ್ಟಿರ್ತಾರೆ ಮತ್ತು ಅದನ್ನು ಮುಚ್ಚಿಡಲಾಗಿರುತ್ತೆ, ಜೊತೆಗೆ ಬಂದಂಥ ಕಂಟೆಸ್ಟೆಂಟ್ಗಳು ಏನು ಮಾಡಬೇಕು ಅಂದರೆ ಅವರ ಕಣ್ಣಿಗೆ ಬಟ್ಟೆನ ಕಟ್ಟಲಾಗಿರುತ್ತೆ. ಸೊ ಆ ವಸ್ತುಗಳನ್ನು ಅವರು ಕೇವಲ ಸ್ಮೆಲ್ ಮಾಡಿ ಅಂದರೆ ಆ ವಾಸನೆಯನ್ನು ಗ್ರಹಿಸಿ ಅವರು ಅದು ಯಾವ ವಸ್ತು ಅಂತ ಹೇಳಬೇಕಾಗಿರುತ್ತೆ. ಸೊ ಇಲ್ಲಿ ಇದನ್ನು ನಡೆಸ್ಕೊಡೋರು ಚಕ್ರವರ್ತಿ ಅವರು ಮತ್ತು ಏನು ಪ್ರಶಾಂತ್ ಅವರು ನಡೆಸ್ಕೊಡ್ತಾರೆ, ಮಿಕ್ಕಿದವರೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಇಲ್ಲಿ ಮೊದಲನೇದಾಗಿ ಶುಭ ಪೂಂಜ ಅವರು ಹಾಗೆಯೇ ಮಂಜು ಅವರು ಬರ್ತಾರೆ. ಸೊ ಇದರಲ್ಲಿ ಶುಭ ಪೂಂಜ ಅವರು ಗೆಲ್ತಾರೆ ವಾಸನೆಯನ್ನು ಗ್ರಹಿಸಿ. ಇದಾದ ನಂತರ ನೆಕ್ಸ್ಟ್ ವೈಷ್ಣವಿ ಅವರು ಹಾಗೆಯೇ ದಿವ್ಯ ಸುರೇಶ್ ಅವರು ಬರ್ತಾರೆ. ಸೊ ಇಲ್ಲಿ ಒಂದು ವಸ್ತುವನ್ನು ವೈಷ್ಣವಿ ಅವರು ಕಂಡುಹಿಡಿತಾರೆ, ಮತ್ತೊಂದು ವಸ್ತುನ ಇಬ್ಬರು ಕೂಡ ಕಂಡುಹಿಡಿಯೋದಿಲ್ಲ, ಹಾಗಾಗಿ ಇಲ್ಲಿ ಮತ್ತೆ ಏನು ವೈಷ್ಣವಿ ಅವರೇ ಗೆಲ್ತಾರೆ. ಇದಾದ ನಂತರ ನೆಕ್ಸ್ಟ್ ಶಮಂತ ಅವರು ಹಾಗೆಯೇ ಪ್ರಿಯಾಂಕಾ ತಿಮ್ಮೇಶ್ ಅವರು ಬರ್ತಾರೆ. ಸೊ ಇಲ್ಲಿ ಮೊದಲನೇ ವಸ್ತುನ ಇಬ್ಬರು ಕೂಡ ಕಂಡುಹಿಡಿಯೋದಿಲ್ಲ, ಮತ್ತು ಎರಡನೇ ವಸ್ತುನ ಬಿರಿಯಾನಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಇಬ್ಬರು ಕೂಡ ಸ್ಮೆಲ್ ಮಾಡಿ ಬಿರಿಯಾನಿ ಅಂತ ಹೇಳ್ತಾರೆ. ಸೊ ಇಬ್ಬರಿಗೂ ಕೂಡ ಒಂದೊಂದು ಪಾಯಿಂಟ್ ಬರುತ್ತೆ. ನಂತರ ಫೈನಲ್ ರೌಂಡ್ ಬಂದು ಅರವಿಂದ್ ಮತ್ತು ದಿವ್ಯ ಹುಡುಗ ಅವರ ಮಧ್ಯೆ. ಸೊ ಇಲ್ಲಿ ಎರಡು ವಸ್ತುನು ಕೂಡ ಇಬ್ಬರು ಕಂಡುಹಿಡಿತಾರೆ. ಸೊ ಹಾಗಾಗಿ ಏನು ಇಬ್ಬರಿಗೂ ಕೂಡ ಒಂದೊಂದು ಪಾಯಿಂಟ್ ಸಿಕ್ಕಿರುತ್ತೆ. ಸೊ ಟೋಟಲ್ ಆಗಿ ಏನು ಈ ಒಂದು ಟಾಸ್ಕ್ ಮುಗಿದ ಮೇಲೆ ವಿಜಯ ಯಾತ್ರೆ ಅಂದರೆ ಅರವಿಂದ್ ಟೀಮ್ ಅವರು 5 ಪಾಯಿಂಟ್ನ ಗಳಿಸಿರ್ತಾರೆ, ಮತ್ತು ಏನು ಮಂಜು ಅವರ ನಿಂಗೈತೆ ಇರುವ ತಂಡ ಕೇವಲ 3 ಪಾಯಿಂಟ್ನ ಗಳಿಸಿರ್ತಾರೆ. ಸೊ ಹಾಗಾಗಿ
ಸೊ ಮತ್ತೆ ನಾನು ಇನ್ನೂ ಮುಂದಿನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು ಸೋ ಮಚ್, ಲವ್ ಯು ಆಲ್, ಟೇಕ್ ಕೇರ್.